ಕೊರೋನಾ ತಡೆಯಲು ಸರ್ಕಾರ 10 ಹಲವು ಕ್ರಮ ಕೈಗೊಳ್ಳುತ್ತಿದೆ. ನಿಪ್ಪಾಣಿ ನಗರಸಭೆ ಮತ್ತು ಭಾರತೀಯ ವಿಚಾರ ಮಂಚ್ ಇವರ ಸಹಯೋಗದಲ್ಲಿ ನಿಪ್ಪಾಣಿ ನಗರಸಭೆಯ ಹತ್ತಿರ ಮಹಾದ್ವಾರದ ಬಳಿ ಸಂಕು ತೊಳೆಯುವ ಸುರಂಗ ಮಾರ್ಗ ನಿರ್ಮಿಸಲಾಗಿದೆ. ರಾಜ್ಯದಲ್ಲಿಯೇ ಇದೊಂದು ವಿನೂತನ ಮತ್ತು ಪ್ರಥಮ ಪ್ರಯತ್ನವಾಗಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಾಗೂ ಕಾರವಾರ ಜಿಲ್ಲಾ ಉಸ್ತುವಾರಿ ಸಚಿವೆ ಶಶಿಕಲಾ ಜೊಲ್ಲೆ ಇಂದು ಬೆಳಗ್ಗೆ ಸುರಂಗ ಮಾರ್ಗವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಸುರಂಗದ ರಚನೆ ಹಾಗೂ ನಿರ್ಮಾಣ ಪರಿಶೀಲಿಸಿ ವ್ಯಕ್ತಿಗಳು ಬಂದಾಗ ಸೆನ್ಸಾರ್ ಮೂಲಕ ಕಾರ್ಯ ಆರಂಭವಾಗುತ್ತದೆ. ಮನುಷ್ಯ ತೊಯ್ಯದ ಹಾಗೆ ಸೋಂಕು ನಿವಾರಕ ಸಿಂಪಡಣೆ ಮಾಡಲಾಗುತ್ತದೆ ಎಂದರು. ಪ್ರತಿನಿತ್ಯ ಸಾವಿರಾರು ರೈತರು ವ್ಯಾಪಾರಿಗಳಿಗೆ ಸೋಂಕು ಹರಡುವಿಕೆ ತಡೆಯಲು ಈ ಪ್ರಯತ್ನ ಮಾಡಲಾಗಿದೆ. ನಿಪ್ಪಾಣಿ ನಗರಕ್ಕೆ ಸಾರ್ವಜನಿಕರು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸುವ ಹಾಗೂ ವ್ಯಾಪಾರಸ್ಥರ ಆರೋಗ್ಯ ರಕ್ಷಣೆಗೆ ಇದು ಸಹಕಾರಿಯಾಗಲಿದೆ ಎಂದರು. ನಿಪ್ಪಾಣಿ ನಗರಸಭೆ ಮತ್ತು ಭಾರತೀಯ ವಿಚಾರ ಮಂಚ್ ಹಾಗೂ ಸ್ಥಳೀಯ ಸಂಘಟನೆಗಳ ಸಹಭಾಗಿತ್ವದಲ್ಲಿ ಈ ಕಾರ್ಯ ಮಾಡಿರುವುದು ಕರ್ನಾಟಕ ರಾಜ್ಯದಲ್ಲಿಯೇ ಪ್ರಪ್ರಥಮ ಮತ್ತು ನನ್ನ ಕ್ಷೇತ್ರದಲ್ಲಿ ಮಾಡಿರುವುದು ಹೆಮ್ಮೆಯ ವಿಷಯವಾಗಿದೆ ಎಂದು ಸಚಿವೆ ಶಶಿಕಲಾ ಜೊಲ್ಲೆ ಹೇಳಿದರು. ಅವರು ತಮ್ಮ ಜೀವನದ ಪರಿವೆಯನ್ನ ಬದಿಗಿಟ್ಟು ಇಂಥ ಒಂದು ಸೇವೆಯನ್ನ ಅವ್ರು ಮಾಡ್ತಾ ಇದ್ದಾರೆ. ಅವರಿಗೆ ನಾವೆಲ್ಲರೂ ಕೂಡ ಅಭಿನಂದನೆ ಸಲ್ಲಿಸತಕ್ಕಂಥ ಅಂತ ಸೇವೆಯನ್ನ ಮಾಡ್ತಕ್ಕಂಥವ್ರು ಅವರ ಜೀವನದ ಬಗ್ಗೆನೂ ಕೂಡ ಕಾಳಜಿ ತಗೊಳ್ಬೇಕು ಅಂತ ಹೇಳಿ ಭಾರತೀಯ ವಿಚಾರ ಮಂಚ, ಅದರಲ್ಲಿ ವಿಶೇಷವಾಗಿ ಶೈಲೇಂದ್ರ ಅವರಿರ್ಬೋದು, ಯರ್ನಾಳ್ಕರ್ ಅವರಿರ್ಬೋದು, ನಮ್ಮ ಕಮಿಷನರ್ ಅವರಿರ್ಬೋದು, ಇವರೆಲ್ಲರೂ ಸೇರ್ಕೊಂಡು ಏನಾದ್ರು ವಿಶೇಷ ಒಂದು ಪರಿಕಲ್ಪನೆಯನ್ನ ಮಾಡಬೇಕು ಅಂತ ಹೇಳಿ ಇವತ್ತು ಈ ಸ್ಯಾನಿಟೈಸರ್ ರೂಮ್ ಅನ್ನ ಏನ್ ಮಾಡಿದ್ದಾರೆ ಇದನ್ನ ಬಹಳಷ್ಟು ಅವರಿಗೆ ಅಭಿನಂದಿಸುವಂತದ್ದು. ಯಾಕಂದ್ರೆ ಪೌರ ಕಾರ್ಮಿಕರು ಅದ್ರ ಒಳಗಡೆಯಿಂದ ಹೋದಾಗ ಅವ್ರು ಬರೀ ಕೈ ಅಷ್ಟೇ ಸ್ಯಾನಿಟೈಸರ್ ಆಗೋದಲ್ಲ, ಫುಲ್ ಅವರ ಶರೀರ ಸ್ಯಾನಿಟೈಸರ್ ಆಗಿ ಅವ್ರಿಗೆ ಯಾವುದೇ ರೀತಿಯ ಆರೋಗ್ಯಕ್ಕೆ ಒಂದು ಧಕ್ಕೆ ಬರದಿರುವಂತ ರೀತಿಯಲ್ಲಿ ಒಂದು ಇಡೀ ಭಾರತ ದೇಶಾದ್ಯಂತ ಮತ್ತು ಕರ್ನಾಟಕದಲ್ಲೂ ಕೂಡ ಕರೋನಾ ವೈರಸ್ನ ಒಂದು ಮಹಾಮಾರಿ ಹಾವಳಿ ಇರೋದ್ರಿಂದ ಎಲ್ರಿಗೂ ಕೂಡ ಸ್ಯಾನಿಟೈಸರ್ ಇದು ಬಹಳ ಮುಖ್ಯವಾದಂತದ್ದು. ಇಂಥ ಸ್ಯಾನಿಟೈಸರ್ ಅನ್ನ ನಾವು ಬಾಟ್ಲುಗಳ ಮುಖಾಂತರ ಮನೆಯಲ್ಲಿ ಯೂಸ್ ಮಾಡೋದನ್ನ ನೋಡ್ತೀವಿ. ಆದ್ರೆ ದಿನ ಕೆಲಸಕ್ಕೆ ಬರ್ತಕ್ಕಂಥ ನಮ್ಮ ಪೌರ ಕಾರ್ಮಿಕರು ಇರ್ಬೋದು, ನಮ್ಮ ಕಮಿಷನರ್ ಅವರು ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಮಾತನಾಡಿ, ಪ್ರತಿನಿತ್ಯ ಸಾವಿರಾರು ರೈತರು ವ್ಯಾಪಾರಿಗಳಿಗೆ ಸೋಂಕು ಹರಡುವಿಕೆ ತಡೆಯಲು ಈ ಪ್ರಯತ್ನ ಮಾಡಲಾಗಿದೆ. ಸಾರ್ವಜನಿಕರು ಸ್ವಲ್ಪ ತಾಳ್ಮೆಯಿಂದ ವಾಹನದಿಂದ ಇಳಿದು ಸುರಂಗದಲ್ಲಿ ಒಮ್ಮೆ ಹಾಯ್ದು ಬರುವ ಅಭ್ಯಾಸ ರೂಢಿಸಿಕೊಂಡರೆ ಒಳ್ಳೆಯದು ಎಂದರು. ನಗರಪಾಲಿಕೆ ಆಯುಕ್ತ ಆಪಲ ಮಹಾವೀರ್ ಬೋರನ್ ಅವರು ಈ ಸರ್ವಾನ ಏಕ ಆಧುನಿಕ ವ್ಯವಸ್ಥಿತಪಣೆ ಅಂತ ಕೇಳ ಈ ಲೋಕಾನ ವಾಪರವ ಇದನ್ನು ಕೇಳಿದ್ರೆ ಕಾಯಿ ಹೋದ ಮನೆ ಅಪೇಕ್ಷೆ ಬಾಬ 10 ಲಕ್ಷ ಸ್ಯಾನಿಟೈಸರ್ ಆದ್ರೆ ಫುಲ್ ಬಾಡಿ ಸ್ಯಾನಿಟೈಸರ್ ಇರುತ್ತೆ ಅನ್ನ ಆಪಲ ಲೋಕಾತ್ನ ಫಿರೋದ ಅಸ್ತಾನ ಸದ ಈ ಸರ್ವಾನ ಐತೆ ವಾಪರವ ನೀ ಅನ್ಕಿನೇ ಕಪ್ಪದ ಹೋಟೆಲ್ ಕಾರ್ಡನ್ ಹೋದಾಗ ಕೇಳ ತೇ ಸುಧಾ ಕೌತುಕಾಸ್ಪದ. ಕಾರ್ಯಕ್ರಮದಲ್ಲಿ ನಗರಸಭೆಯ ಪೌರಾಯುಕ್ತ ಮಹಾವೀರ್ ಬೋರನ್ನವರ್, ಸುರೇಶ್ ಶೆಟ್ಟಿ, ತುಳಸಿದಾಸ್ ಸಾಳುಂಕೆ, ದಿಲೀಪ್ ಚೌಹಾಣ್, ರಾಜು ಗುಂದೇಶ, ವಿನಾಯಕ್ ವಡೆ, ವಿಜಯ್ ಟವಳೆ, ಸಂಜಯ್ ಪಾವಲೆ ಸೇರಿದಂತೆ ಮುಂತಾದವರು ಹಾಜರಿದ್ದರು.